ದಶಕಗಳ ಹಿಂದೆ ರಾಸಾಯನಿಕ ಕೃಷಿ ಚಾಲ್ತಿಗೆ ಬಂದ ನಂತರ ಬಹುತೇಕರು ಧಾನ್ಯಗಳನ್ನು ತರಕಾರಿಗಳನ್ನು ಅದರ ಅನುಸಾರವೇ ಬೆಳೆಯುತ್ತಿದ್ದಾರೆ. ಇದರಿಂದ ಸಾಕಷ್ಟು ಅನಾನುಕೂಲಗಳು ಆಗಿವೆ. ಮಣ್ಣು ಅಂತರ್ಜಲದ ಮೇಲೆ ಸಾಕಷ್ಟು ದುಷ್ಪರಿಣಾಮಗಳು ಕೂಡ ಆಗಿವೆ. ಆದ್ದರಿಂದ ಸಾವಯವ ಕೃಷಿಯ ಅಗತ್ಯತೆಯನ್ನು ಇದರ ಯಶಸ್ಸನ್ನು ತೋರಿಸುವ ಮಾದರಿಗಳ ಅವಶ್ಯಕತೆ ಇದೆ. ಇಂಥ ಒಂದು ಮಾದರಿಗೆ ಸಾವಯವ ತೋಟ. ನಾನು ರಂಜಿತ್ ಶಿರಿಯಾರ್. ಆಳ್ವಾಸ್ ಶಿಕ್ಷಣ ಸಂಸ್ಥೆ ಮೂಡುಬಿದ್ರೆಯಲ್ಲಿ ನಾಡು ನುಡಿ ಮತ್ತು ಸಂಸ್ಕೃತಿಗೆ ಸಂಬಂಧಿಸಿದಂತೆ ನುಡಿಸಿರಿ ಸಮ್ಮೇಳನವನ್ನು ನಡೆಸುತ್ತಿದೆ. ಕಳೆದ 3 ವರ್ಷಗಳಿಂದ ಕೃಷಿ ಸಿರಿಯನ್ನು ಕೂಡ ಆಯೋಜನೆ ಮಾಡುತ್ತಿದ್ದಾರೆ. ಈ ಬಾರಿಯ ಕೃಷಿ ಸಿರಿಯ ವಿಶೇಷತೆ ಏನೆಂದರೆ ಸಾವಯವ ಕೃಷಿಯ ಯಶೋಗಾದೆ ಮತ್ತು ಇದಕ್ಕೂ ರಾಸಾಯನಿಕ ಕೃಷಿಗೂ ಇರುವ ವ್ಯತ್ಯಾಸಗಳನ್ನು ಹೇಳುವ ಮಾದರಿಗಳ ನಿರ್ಮಾಣ ಮಾಡಿರುವುದು. ಸಾಮಾನ್ಯವಾಗಿ ಹೆಚ್ಚಿನ ಕೃಷಿಕರು ತರಕಾರಿಗಳನ್ನು ರಾಸಾಯನಿಕ ಕೃಷಿ ಪದ್ಧತಿಯಲ್ಲೇ ಮಾಡುತ್ತಿದ್ದಾರೆ. ಅವರುಗಳಿಗೆ ರಾಸಾಯನಿಕ ಕೃಷಿಯಲ್ಲೇ ತರಕಾರಿ ಬೆಳೆಯಬೇಕೆಂಬ ಇಚ್ಛೆ ಇರೋದಿಲ್ಲ. ಬೇರೆ ಮಾದರಿಯಲ್ಲಿ ಬೆಳೆಯಲು ಹೋಗಿ ಎಲ್ಲಿ ಬೆಳೆ ವಿಫಲವಾಗಿ ಬಿಡುತ್ತದೆಯೇ ಎಂಬ ಆತಂಕದಿಂದ ರಾಸಾಯನಿಕ ಕೃಷಿ ಪದ್ಧತಿಯನ್ನೇ ಅನುಸರಿಸುತ್ತಿದ್ದಾರೆ. ಆದರೆ ಇಂಥ ಅಪನಂಬಿಕೆ ಬೇಕಿಲ್ಲ ಎಂದು ತೋರಿಸುವ ಮಾದರಿಗಳ ಅವಶ್ಯಕತೆ ಇದೆ. ಇಂಥ ಮಾದರಿಗಳ ಪ್ರಾತ್ಯಕ್ಷಿಕೆಯನ್ನು ಮೂಡುಬಿದ್ರೆಯ ಆಳ್ವಾಸ್ ಶಿಕ್ಷಣ ಸಂಸ್ಥೆಗಳ ಆವರಣದಲ್ಲಿ ಮಾಡಲಾಗಿದೆ. ಆಳ್ವಾಸ್ ನುಡಿಸಿರಿ ಕಾರ್ಯಕ್ರಮ ನಾಳ್ದು December 1, 2, 3 ನಡೀತಾ ಉಂಟು. ಈ ನುಡಿಸಿರಿ ಕಾರ್ಯಕ್ರಮದಲ್ಲಿ ಈಗ 3ನೇ ವರ್ಷದಿಂದ ನಾವು ಈಗ ಕೃಷಿ ಸಿರಿ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದೇವೆ. ಡಾಕ್ಟರ್ ಮೋಹನ್ ಆಳ್ವ ಅವರು ಬಹಳ ಒಂದು ಆಸಕ್ತಿಯಿಂದ ಈ ನುಡಿಸಿರಿ ಕಾರ್ಯಕ್ರಮದೊಟ್ಟಿಗೆ ಕೃಷಿ ಸಿರಿ ಕಾರ್ಯಕ್ರಮಕ್ಕೆ ಬಹಳ ಒತ್ತು ಕೊಡ್ತಾ ಇದ್ದಾರೆ. ಈ ಕೃಷಿ ಸಿರಿ ಕಾರ್ಯಕ್ರಮಕ್ಕೆ 2 ವರ್ಷದಲ್ಲಿ ನಾವು ಪ್ರಾತ್ಯಕ್ಷಿತವಾಗಿ ಕೃಷಿ ತರಕಾರಿಗಳನ್ನು ಏನು ಮಾಡ್ತೇವೆ ಅದನ್ನು ತಂದು ರೈತರಿಗೆ ತೋರಿಸುವಂತಹ ಕೆಲಸ ಮಾಡ್ತಾ ಇದ್ದೇವೆ. ಆಧುನಿಕ ಪದ್ಧತಿಗಳಲ್ಲಿ ತರಕಾರಿಗಳನ್ನು ಹೇಗೆ ಬೆಳೆಯಲಾಗುತ್ತದೆ, ಇದರ ಸಾಧಕ ಬಾಧಕಗಳೇನು, ತಗಲುವ ಖರ್ಚು ವೆಚ್ಚಗಳೇನು ಎಂದು ಹೇಳುವ ಮಾದರಿಯಲ್ಲೂ ಇದೆ. ಈ ನಿಟ್ಟಿನಲ್ಲಿ ಶೆಡ್ನೆಟ್ನಲ್ಲಿ ತರಕಾರಿ ಬೆಳೆದು ಸಹ ತೋರಿಸಲಾಗಿದೆ. ಹೀಗೆ ಮಾಡಿದಾಗ ಅನುಸರಿಸಬೇಕಾದ ಕ್ರಮಗಳೇನು ಎಂಬುದನ್ನು ತಜ್ಞರು ತಿಳಿಸಿಕೊಡ್ತಾರೆ. ಸಾಧಾರಣವಾಗಿ ಮೇಲೆ ಬ್ಯಾಂಗ್ಳೂರು ಕಡೆ ಯಾವ ರೀತಿಯಲ್ಲಿ ತರಕಾರಿ ಮಾಡ್ತಾರೆ ಆ ಒಂದು ಕ್ರಮದಲ್ಲಿ ಇಲ್ಲಿ ತರಕಾರಿ ಮಾಡಿ ಅದನ್ನು ಜನರಿಗೆ ತೋರಿಸುವಂಥ ರೀತಿಯಲ್ಲಿ ಹೇಗೆ ಮಾಡ್ಬೋದು, ಈ ಶೇಡ್ ನೆಟ್ ಒಳಗೆ ನಾವು ತರಕಾರಿಗಳನ್ನು ಮಾಡಿ ಯಾವ ರೀತಿಯಲ್ಲಿ ನಾವು ಅದರಲ್ಲಿ ಲಾಭ ಗಳಿಸ್ಬೋದು ಅಂತೇಳಿ ರೈತರಿಗೆ ಮಾಹಿತಿ ಕೊಡಲಿಕ್ಕೆ ಬೇಕಾಗಿ ಈ ಒಂದು ಇದರಲ್ಲಿ ಮಾಡಿದ್ದೇವೆ. ಅದೇ ರೀತಿ 1 ಎಕರೆಯಲ್ಲಿ ನಾವೀಗ ಓಪನ್ ಆಗಿ ಇಲ್ಲಿ ಸೌತ್ ಕೇಂದ್ರದಲ್ಲಿ ಯಾವ ರೀತಿ ಮಾಡ್ತೇವೆ ನಾವು ಆ ರೀತಿಯಲ್ಲಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಇದು ಮಣ್ಣಿನ ಸ್ವಲ್ಪ ಇಲ್ಲಿಯ ಈ ಒಂದು ಮೈದಾನದಲ್ಲಿ ಮಣ್ಣಿನ ಸ್ವಲ್ಪ ಸಮಸ್ಯೆ ಅಂದರೆ ಇದು ಮಣ್ಣು ಅಷ್ಟು ಒಳ್ಳೆಯದಿಲ್ಲ, ಆದ್ದರಿಂದ ಈ ಇದ್ದ ಮಣ್ಣಲ್ಲೇ ಬೇರೆ ಮಣ್ಣನ್ನು ತಂದು ಹಾಕಿ ಅದಕ್ಕೆ ಬೇಕಾಗುವಂತಹ ಗೊಬ್ಬರಗಳನ್ನು ಹಟ್ಟಿ ಗೊಬ್ಬರ ಇರ್ಬೋದು ಮತ್ತು ಸುಡು ಮಣ್ಣು ಇರ್ಬೋದು ಇಂಥ ಮಣ್ಣುಗಳನ್ನು ಮಿಕ್ಸ್ ಮಾಡಿ ನಾವೀಗ ಇಲ್ಲಿ ತರಕಾರಿಗಳನ್ನು ಮಾಡಿದ್ದೇವೆ. ರಾಸಾಯನಿಕ ಪದ್ಧತಿಯಲ್ಲಿ ತರಕಾರಿ ಬೆಳೆದ್ರೆ ಏನು ಪರಿಣಾಮ, ಸಾವಯವ ಪದ್ಧತಿಯಲ್ಲಿ ತರಕಾರಿ ಬೆಳೆದ್ರೆ ಏನು ಪರಿಣಾಮ ಎಂದು ವಿವರಿಸುವ ತಾಕುಗಳು ಅಕ್ಕಪಕ್ಕದಲ್ಲಿಯೇ ಇವೆ. ಇದರಿಂದ ಬಂದ ರೈತರು ಅವುಗಳ ನಡುವಿರುವ ವ್ಯತ್ಯಾಸವನ್ನ ಕಾಣುತ್ತಾರೆ. ಇದರಿಂದ ಅವರಿಗೆ ಸಾವಯವ ಕೃಷಿ ಪದ್ಧತಿಯ ಅನುಕೂಲಗಳು ತಿಳಿಯುತ್ತವೆ. ನಮ್ಮ ಮುಖ್ಯ ಉದ್ದೇಶ ಏನಂದ್ರೆ ರೈತರು ತರಕಾರಿಯಲ್ಲಿ ಯಾವ ಯಾವ ರೀತಿಯಲ್ಲಿ ಲಾಭ ಅಂದ್ರೆ ಬಾಕಿ ಕೃಷಿ ಮಾಡುವ ಒಟ್ಟಿಗೆ ತರಕಾರಿಗಳನ್ನು ಮಾಡಿ ಅದರಲ್ಲಿ ಯಾವ ರೀತಿಯಲ್ಲಿ ಲಾಭ ಮಾಡಬಹುದು ಹೇಳುವಂತ ಒಂದು ಮುಖ್ಯ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಸಾಮಾನ್ಯವಾಗಿ ಏಕಬೆಳೆ ಪದ್ಧತಿ ಅನುಸರಿಸುವವರ ಸಂಖ್ಯೆಯೇ ಹೆಚ್ಚು. ತರಕಾರಿಗಳನ್ನು ಬೆಳೆಯುವವರಲ್ಲಿ ಹೆಚ್ಚಿನ ಕೃಷಿಕರು ಇದೇ ಪದ್ಧತಿ ಅನುಸರಿಸುತ್ತಾರೆ. ಟೊಮೆಟೋವನ್ನೇ ಬೆಳೆಯುವುದು, ಕೋಸನ್ನಷ್ಟೇ ಬೆಳೆಯುವುದು ಇತ್ಯಾದಿ. ಒಂದೇ ಜಾಗದಲ್ಲಿ ಬೇರೆ ಬೇರೆ ವಿವಿಧ ತರಕಾರಿಗಳನ್ನು ಸಾಧ್ಯವಾದಷ್ಟು ಗರಿಷ್ಠ ಸಂಖ್ಯೆಯಲ್ಲಿ ಬೆಳೆಯುವವರ ಸಂಖ್ಯೆ ಕಡಿಮೆ. ಇದೆಲ್ಲವನ್ನ ಮನಗಂಡು ತರಕಾರಿ ಬೆಳೆಗಾರರಲ್ಲಿ ಸ್ಥೈರ್ಯ ಮೂಡಿಸುವ ಸಲುವಾಗಿ ನುಡಿಸಿರಿ ಸಂದರ್ಭದ ಕೃಷಿ ಸಿರಿಯಲ್ಲಿ ಒಂದೇ ಜಾಗದಲ್ಲಿ 30 ಬಗೆಯ ತರಕಾರಿಗಳನ್ನು ಬೆಳೆಯಲಾಗಿದೆ. ಆಳ್ವಾಸ್ ನುಡಿಸಿರಿಯ ಈ ಸಂದರ್ಭದಲ್ಲಿ ಆಳ್ವಾಸ್ ಕೃಷಿ ಸಿರಿಯ ಜವಾಬ್ದಾರಿಯನ್ನು ನಮ್ಮ ಕೃಷಿ ವಿಚಾರಣಾ ಕೇಂದ್ರ ವಹಿಸಿಕೊಂಡಿದೆ. ಆ ಪ್ರಯುಕ್ತ ನಾವು ಇಲ್ಲಿ ಸುಮಾರು 1 ಎಕರೆ ಪ್ರದೇಶದಲ್ಲಿ ಒಂದು
ಸುಮಾರು 30 ವೆರೈಟಿಯ ತರಕಾರಿಗಳನ್ನು ಬೆಳೆದು ನಮ್ಮ ರೈತರಿಗೆ ತರಕಾರಿ ಬೆಳೆಯುವ ಮಾದರಿಯನ್ನು ತೋರಿಸುವ ಉದ್ದೇಶದಿಂದ ಇಲ್ಲಿ ನಾವು ಇದನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಸುಮಾರು 30 ವೆರೈಟಿಯಲ್ಲಿ ಒಂದೊಂದು ಜಾತಿಯಲ್ಲಿ ನಾಲ್ಕು ವೆರೈಟಿ ತರಕಾರಿಗಳನ್ನು ಬೆಳೆದಿದ್ದೇವೆ. ಈ ಜಾಗದಲ್ಲಿ ತರಕಾರಿಗಳ ಜೊತೆಗೆ ಸೊಪ್ಪುಗಳನ್ನು ಸಹ ಬೆಳೆಯಲಾಗಿದೆ. ಎಷ್ಟು ವಿಧದ ತರಕಾರಿ ಸೊಪ್ಪುಗಳನ್ನು ಬೆಳೆಯುವುದು ಸಾಧ್ಯವೋ ಅಷ್ಟನ್ನ ಬೆಳೆಯುವುದು ಅವಶ್ಯಕ ಮತ್ತು ಅನಿವಾರ್ಯ ಎಂಬುದನ್ನು ಇಲ್ಲಿ ಪ್ರತಿಪಾದಿಸಲಾಗಿದೆ. ವೈವಿಧ್ಯಮಯತೆ ಇದ್ದಾಗ ತರಕಾರಿಗಳು ಹೇಗೆ ಬೆಳೆಯುತ್ತವೆ ಎಂಬುದನ್ನ ಇಲ್ಲಿ ಕಾಣಬಹುದಾಗಿದೆ. ಉದಾಹರಣೆಗೆ ನೋಡಿ, ಬೇಲಿಯ ಸುತ್ತ ನಾವು ಬಸಳೆಯನ್ನು ನೆಟ್ಟಿದ್ದೇವೆ. ಇದರಲ್ಲಿ ಸುಮಾರು 6 ವೆರೈಟಿಯ ಬಸಳೆ ಇದೆ. ಎರಡು ಕೆಂಪು, ಲೈಟ್ ಕೆಂಪು ಮತ್ತು ಡಾರ್ಕ್ ಕೆಂಪಿನ ಎರಡು ಬಸಳೆ ಇದೆ. ಮತ್ತು ಬೇರೆ ಬೇರೆ ವಿಧದ 4 ಬಸಳೆ ಗಿಡಗಳಿದ್ದಾವೆ. ಬಸಳೆ ಇದೆ ನಮ್ಮಲ್ಲಿ. ತೊಂಡೆಕಾಯಿ, ಬೆಂಡೆಕಾಯಿ, ಅಲಸಂದೆ ಇದು ಈ ಜಾತಿ ಇದೆ. ಹೀರೆಕಾಯಿ ಮಾಡಿದ್ದೇವೆ. ಹೀರೆಕಾಯಿಯಲ್ಲಿ ಒಂದು 3-4 ವೆರೈಟಿ ಇದೆ. ಬೆಂಡೆಯಲ್ಲಿ 4 ವೆರೈಟಿ ಕೊಟ್ಟಿದ್ದೇವೆ. ತೊಂಡೆಕಾಯಿಯಲ್ಲಿ 2 ವೆರೈಟಿ ಇದೆ. ಇನ್ನು ಹೀರೆಕಾಯಿಯಲ್ಲಿ 2-3 ವೆರೈಟಿ ಇದೆ. ನೀವಿಲ್ಲಿ ನೋಡಬಹುದು, ಸಾಂಬಾರಿನ ಸೌತೆ ಮಾಡಿದ್ದೇವೆ. ಮುಳ್ಳು ಸೌತೆ ಅಂತೇಳಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ತರದ ಇದೆ. ಅದರಲ್ಲಿ 7 ಎಲೆಯ ಮುಳ್ಳುಕಾಯಿ ಅಂತ ಒಂದು ಬೇರೆ ವೆರೈಟಿ ಇದೆ. ಒಂದೇ ತರಕಾರಿಯಲ್ಲಿ ಅನೇಕ ತಳಿಗಳು ಇರುತ್ತವೆ. ಸಾಮಾನ್ಯವಾಗಿ ವಿವಿಧ ತಳಿಗಳಿಗೆ ಸೇರಿದ ಒಂದೇ ತರಕಾರಿ ಬೆಳೆಯುವುದು ಅಪರೂಪ. ಆದರೆ ಹೀಗೆ ಮಾಡೋದ್ರಿಂದ ಸ್ಥಳೀಯ ಹವಾಮಾನಕ್ಕೆ ಯಾವ ತಳಿ ಹೆಚ್ಚು ಹೊಂದಿಕೊಳ್ಳುತ್ತದೆ, ಹೆಚ್ಚು ಇಳುವರಿ ನೀಡುತ್ತದೆ, ಅವುಗಳ ರೋಗ ಕೀಟ ನಿರೋಧಕತೆ ಹೇಗೆ ಎಂಬುದನ್ನ ಅರಿಯಬಹುದು. ಮೆಣಸಿನ ಗಿಡ ಕೂಡ ಒಂದು 4-5 ವೆರೈಟಿ ಮೆಣಸಿನ ಗಿಡವನ್ನು ಹಾಕಿದ್ದೇವೆ. ಜೊತೆಗೆ ನೋಡಿ, ನೆಲದಲ್ಲಿ ಹಬ್ಬುವಂತಹ ಗಿಡಗಳು, ಅದರ ಜೊತೆಯಲ್ಲಿ ನಾವು ಚೆಂಡು ಹೂವಿನ ಗಿಡ ಹಾಕಿದ್ದೇವೆ. ಯಾವ ಉದ್ದೇಶಕ್ಕೆ ಚೆಂಡಿನ ಹೂವಿನ ಗಿಡ ಹಾಕಿದೆ ಅಂತ, ಈ ಚೆಂಡಿನ ಹೂವಿನ ಗಿಡವು ಈ ರೋಗ ನಿರೋಧಕ ಶಕ್ತಿ ಅದರಲ್ಲುಂಟು. ಇದಕ್ಕಾಗಿ ನಾವು ಚೆಂಡಿನ ಹೂವಿನ ಗಿಡವನ್ನು ಕೂಡ ಹಾಕಿದ್ದೇವೆ. ತರಕಾರಿಗಳನ್ನ ಬೆಳೆದಾಗ ಅದರ ಯಶಸ್ಸು ಮತ್ತು ವಿಫಲತೆಗೆ ಅನೇಕ ಕಾರಣಗಳಿರುತ್ತವೆ. ಅವುಗಳನ್ನ ಮನಗಾಣುವುದು ಅಗತ್ಯ. ಈ ನಿಟ್ಟಿನಲ್ಲಿ ಯಶಸ್ಸಿಗೆ ಕಾರಣವಾಗುವ ಅಂಶಗಳನ್ನ ಕೃಷಿ ಸಿರಿಯಲ್ಲಿ ಕಾಣಬಹುದು. ವೈವಿಧ್ಯಮಯ ತಳಿಗಳ ಜೊತೆಗೆ ಯಾವ್ಯಾವ ತರಕಾರಿಗಳು ಒಂದೇ ಜಾಗದಲ್ಲಿ ಬೆಳೆಯಲು ಸೂಕ್ತ ಎಂಬುದನ್ನ ಕಾಣಬಹುದು. ಈ ಮಾದರಿಯ ತರಕಾರಿ ಬೆಳೆ ಸಂಯೋಜನೆ ಮಾದರಿಗಳು ಬೆಳೆಗಾರರಿಗೆ ಹೆಚ್ಚು ಮಾಹಿತಿಯನ್ನ ಒದಗಿಸುತ್ತವೆ. ತರಕಾರಿಗಳನ್ನ ಬೆಳೆಯುವ ಮುನ್ನ ಬೀಜ ಅಥವಾ ಸಸಿಗಳ ನಡುವೆ ಎಷ್ಟು ಅಂತರ ನೀಡಿ ಬಿತ್ತಬೇಕು, ನಾಟಿ ಮಾಡಬೇಕು ಎಂಬ ಅಂಶಗಳನ್ನ ಕೂಡ ಅರಿಯುವುದು ಅಗತ್ಯ. ಹೆಚ್ಚಿನ ಬೆಳೆಗಾರರು ಅನುಸರಿಸುತ್ತಾ ಇರುವ ಮಾದರಿಯನ್ನೇ ಸುಮ್ಮನೆ ಅನುಕರಿಸುವುದು ಸೂಕ್ತವಲ್ಲ. ಇದು ಅತ್ಯುತ್ತಮ ಫಲಿತಾಂಶ ತಂದುಕೊಡದೇ ಇರುವ ಸಾಧ್ಯತೆಗಳೂ ಇವೆ. ಇಲ್ಲಿ ಸಸಿಯಿಂದ ಸಸಿಗೆ, ಸಾಲಿನಿಂದ ಸಾಲಿಗೆ ನೀಡಬೇಕಾದ ಮಾದರಿ ಅಂತರವನ್ನ ಕಾಣಬಹುದು. ತರಕಾರಿಗಳ ಕೃಷಿ ಮಾಡುವಾಗ ಸಾಧ್ಯವಾದಷ್ಟು ಖರ್ಚನ್ನು ತಗ್ಗಿಸುವುದು ಅಗತ್ಯ. ಇದನ್ನು ಕಡಿಮೆ ಮಾಡುವುದು ಹೇಗೆ, ಹೀಗೆ ಮಾಡಿದರೆ ಅದರ ಫಲಿತಾಂಶ ಏನಾಗುತ್ತದೆ ಎಂದು ತಿಳಿಸುವ ಮಾದರಿಗಳ ಅಗತ್ಯತೆ ಇದೆ. ಕೃಷಿ ಸಿರಿಯಲ್ಲಿ ಇಂಥ ಮಾದರಿಯನ್ನು ಕಾಣಬಹುದು. ಕೃಷಿಕರ ಸ್ವಾವಲಂಬಿಗಳಾಗಲು ಕಾರಣವಾಗುವ ಅಂಶಗಳು ಇಲ್ಲಿವೆ. ಇವುಗಳ ಕುರಿತು ಹೆಚ್ಚಿನ ಮಾಹಿತಿಯನ್ನು ನೀಡ್ತೇವೆ ಒಂದು ಬ್ರೇಕ್ನ ನಂತರ. ಖರ್ಚನ್ನು ಹೆಚ್ಚು ಮಾಡುವುದು ಅಥವಾ ಕಡಿಮೆ ಮಾಡುವುದರಲ್ಲಿ ಪೋಷಕಾಂಶಗಳು ಬಹು ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಮಾರುಕಟ್ಟೆಯ ಮೇಲೆಗೆ ಅವಲಂಬಿತವಾದರೆ ಖರ್ಚಿನ ಪ್ರಮಾಣ ಜಾಸ್ತಿಯಾಗ್ತದೆ. ಆಗ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗದೇ ಇರುವುದು ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತದೆ. ಇದರಿಂದಾಗಿ ಸ್ವತಃ ಎಷ್ಟು ಪ್ರಮಾಣದ ಪೋಷಕಾಂಶ ತಯಾರು ಮಾಡಿಕೊಳ್ಳಲು ಸಾಧ್ಯವೋ ಅಷ್ಟನ್ನು ಮಾಡಿಕೊಳ್ಬೇಕು. ರಾಸಾಯನಿಕ ಪದ್ಧತಿಯಲ್ಲಿ ಕೃಷಿ ಮಾಡಿದಾಗ ಬೆಳೆಗೆ ಬೇಕಾದ ಪೋಷಕಾಂಶಗಳಿಗೆ ಮಾರುಕಟ್ಟೆಯನ್ನೇ ಅವಲಂಬಿಸಬೇಕಾಗುತ್ತದೆ. ಇದು ಖರ್ಚನ್ನ ಜಾಸ್ತಿ ಮಾಡುತ್ತದೆ. ಸಾವಯವ ಕೃಷಿ ಮಾಡಿದಾಗ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಸಾವಯವ ಜೈವಿಕ ಗೊಬ್ಬರಗಳನ್ನ ಖರೀದಿಸಿ ತಂದಾಗಲೂ ಹೆಚ್ಚಿನ ಖರ್ಚು ಉಂಟಾಗುತ್ತದೆ. ಸಾವಯವ ಕೃಷಿ ಮಾಡಿದಾಗ ಎಷ್ಟು ಸಾಧ್ಯವೋ ಅಷ್ಟು ಗರಿಷ್ಠ ಪ್ರಮಾಣದಲ್ಲಿ ಸ್ವತಃ ಪೋಷಕಾಂಶ ತಯಾರಿಸಲು ಸಾಧ್ಯವಿದೆ. ಪೋಷಕಾಂಶ ತಯಾರಿಕೆಗೆ ಬೇಕಾದ ಕೃಷಿ ಉತ್ಪನ್ನಗಳನ್ನು ಕೃಷಿಕರೇ ಬೆಳೆದುಕೊಳ್ಳಬಹುದು. ಬೆಳೆ ಹಾಕುವ ಮುನ್ನ ಭೂಮಿಯನ್ನ ಗರಿಷ್ಠ ಪ್ರಮಾಣದಲ್ಲಿ ಫಲವತ್ತುಗೊಳಿಸುವುದು ಸಹ ಮುಂದಿನ ದಿನಗಳಲ್ಲಿ ಪೋಷಕಾಂಶ ಪೂರೈಕೆ ಪ್ರಮಾಣವನ್ನು ತಗ್ಗಿಸುತ್ತದೆ.
ಆದ್ರಿಂದ ಬೆಳೆ ಬೆಳೆಯುವ ಮುನ್ನ ವಿವಿಧ ಬಗೆಯ ದ್ವಿದಳ ಧಾನ್ಯಗಳನ್ನ ಬಿತ್ತಿ ಅವು ಹೂ ಬಿಡುವ ಮುನ್ನ ಕಟಾವು ಮಾಡಿ ಮಣ್ಣಿಗೆ ಸೇರಿಸಬಹುದು. ಇದು ಮಣ್ಣಿನ ಜೈವಿಕ ಕ್ರಿಯೆ ಅತ್ಯುತ್ತಮವಾಗಿ ನಡೆಯಲು ಸಹಾಯ ಮಾಡುತ್ತವೆ. ಕಡಿಮೆ ಬೆಲೆಗೆ ಲಭ್ಯವಾಗುವ ಕೃಷಿ ಉತ್ಪನ್ನಗಳನ್ನು ಬಳಸಿಯೂ ಉತ್ತಮ ಪೋಷಕಾಂಶ ತಯಾರಿಸಿಕೊಳ್ಳಬಹುದು. ಇದು ಸಹ ಖರ್ಚನ್ನು ಕಡಿಮೆ ಮಾಡುವಲ್ಲಿ ಸಹಾಯಕ. ಮಾರುಕಟ್ಟೆಯಲ್ಲಿ ಹೆಚ್ಚು ಬೆಲೆ ನೀಡಿ ಖರೀದಿಸಿ ತಂದ ಗೊಬ್ಬರವೇ ಸೂಕ್ತ ಎಂಬ ಭಾವನೆ ಅನಗತ್ಯ. ಮಧ್ಯಮ ಪ್ರಮಾಣದ ರೈತರು ತಮಗೆ ಸಾಧ್ಯವಿರುವಷ್ಟು ಸಂಖ್ಯೆಯಲ್ಲಿ ಜಾನುವಾರುಗಳನ್ನು ಸಾಕಾಣೆ ಮಾಡಿದರೆ ಅವುಗಳ ಸಗಣಿ ಬಳಸಿ ಅತ್ಯುತ್ತಮ ಕಾಂಪೋಸ್ಟ್ ಗೊಬ್ಬರ ತಯಾರಿಸಬಹುದು. ಇದನ್ನ ಮಾಡಲು ಬೇರೆ ಬೇರೆ ವಿಧಾನಗಳಿವೆ. ಯಾವುದೇ ಕಾರಣಕ್ಕೂ ಕೊಟ್ಟಿಗೆ ಗೊಬ್ಬರವನ್ನ ಬಿಸಿಲಿನಲ್ಲಿ ಹಾಕಬಾರದು, ನೀರು ಸೇರುವ ಜಾಗದಲ್ಲಿ ಸುರಿಯಬಾರದು. ಇದರಿಂದ ಅದರಲ್ಲಿರುವ ಸತ್ವ ಹಾಳಾಗುತ್ತೆ. ಸೆಗಣಿ ಮತ್ತು ಕೃಷಿ ತ್ಯಾಜ್ಯಗಳನ್ನು ಬಳಸಿ ಎರೆಗೊಬ್ಬರ ತಯಾರಿಸಬಹುದು. ಅತಿ ಕಡಿಮೆ ಜಾಗದಲ್ಲಿ ಇದಕ್ಕೆ ಬೇಕಾದ ತೊಟ್ಟಿ ನಿರ್ಮಿಸಿಕೊಳ್ಳಬಹುದು. ಇದರಲ್ಲಿ ಹಾಕಬೇಕಾದ ಎರೆಹುಳುಗಳನ್ನು ಹತ್ತಿರದ ಕೃಷಿ ವಿಜ್ಞಾನ ಕೇಂದ್ರದಿಂದ ತರಬಹುದು. ಇದರಲ್ಲಿ ಕೃಷಿ ತ್ಯಾಜ್ಯಗಳನ್ನು ಮತ್ತು ಸೆಗಣಿಯನ್ನ ಹಾಕಿದರೆ ಅಲ್ಪಾವಧಿಯಲ್ಲಿ ಅತ್ಯುತ್ತಮ ಪೋಷಕಾಂಶ ಇರುವ ಪೋಷಕಾಂಶ ಲಭ್ಯವಾಗುತ್ತದೆ. ಕೃಷಿಸಿರಿಯಲ್ಲಿ ಖರ್ಚನ್ನು ಕಡಿಮೆ ಮಾಡುವ ಅಂಶಕ್ಕೆ ಆದ್ಯತೆ ನೀಡಲಾಗಿದೆ. ಇದು ಸಣ್ಣ ಮತ್ತು ಮಧ್ಯಮ ಪ್ರಮಾಣದ ಕೃಷಿಕರಿಗೆ ಆತ್ಮವಿಶ್ವಾಸವನ್ನ ತಂದುಕೊಡುತ್ತದೆ. ಇಲ್ಲಿ ನಳನಳಿಸ್ತಾ ಇರುವ ಸಾವಯವ ಪದ್ಧತಿಯ ತರಕಾರಿಗಳಿಗೆ ಕಡಿಮೆ ವೆಚ್ಚದಲ್ಲಿ ಪೋಷಕಾಂಶ ನೀಡಲಾಗಿದೆ. ದ್ರವ ಗೊಬ್ಬರವನ್ನು ಇಲ್ಲಿಗೆ ತಯಾರಿಸಲಾಗಿದೆ. ಎಲ್ಲ ತರಕಾರಿ ನಾವು ಏನ್ ಮಾಡಿದ್ದೇವೆ, ಇದು ರಾಸಾಯನಿಕ ರಹಿತವಾದಂತಹ ಇದು ನಾವು ಮಾಡಿದ್ದೇವೆ. ಇದಕ್ಕೆ ಏನು ಆಹಾರ ಕೊಡ್ತಿದ್ದೇವೆ ಅಂತ ಕೇಳಿದ್ರೆ, ನೆಲಕಡಲೆ ಹಿಂಡಿ, ಕಡಲೆ ಹಿಂಡಿ ಮತ್ತೆ ಬೇವಿನ ಹಿಂಡಿಯನ್ನು ಮಿಕ್ಸ್ ಮಾಡಿಬಿಟ್ಟು ಜೀವಾಮೃತವನ್ನು ತಂದು ವಾರದಲ್ಲಿ ಎರಡು ಸಲ ಇದಕ್ಕೆ ನಾವು ಕೊಡ್ತಿದ್ದೇವೆ. ಇದೇ ಆಹಾರ ಬಿಟ್ಟರೆ ಬೇರೆ ಯಾವುದೇ ತರದ ಗೊಬ್ಬರ ಮತ್ತೆ ಹಟ್ಟಿ ಗೊಬ್ಬರವನ್ನು ನಾವು ಪ್ರಾರಂಭದಲ್ಲಿ ಇದಕ್ಕೆ ಹಟ್ಟಿ ಗೊಬ್ಬರವನ್ನು ಕೊಟ್ಟಿದ್ದೇವೆ. ಮೇಲ್ಗೊಬ್ಬರವಾಗಿ ವಾರಕ್ಕೆ ಎರಡು ಸಲ ಜೀವಾಮೃತವನ್ನು ಜೊತೆಗೆ ನೆಲಕಡಲೆ ಹಿಂಡಿಯನ್ನು ಕೊಡ್ತಿದೆ. ಔಷಧಿ ಬಳಕೆಗೆ ಕೂಡ ನಾವು ಜೀವಾಮೃತವನ್ನೇ ಔಷಧಿ ಬಳಕೆ ಮಾಡಿಕೊಂಡು ಅದಕ್ಕೆ ಸ್ಪ್ರೇ ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ. ಯಾವುದೇ ಬೆಳೆಗಾಗಲಿ ಜೀವಾಮೃತ ಅತ್ಯುತ್ತಮ ಪೋಷಕಾಂಶ. ಇದಕ್ಕೆ ಬೇಕಾದ ಪರಿಕರಗಳು ಅತ್ಯಲ್ಪ. ಇದನ್ನ ಬೆಳೆಯ ವಿವಿಧ ಹಂತಗಳಲ್ಲಿ ಹಾಕುವುದು ಅವಶ್ಯಕ. ಹೀಗೆ ಮಾಡೋದ್ರಿಂದ ಸಸ್ಯಗಳ ಬೆಳವಣಿಗೆ ಉತ್ತಮವಾಗಿರುತ್ತದೆ, ಎಲೆಗಳು ಹೆಚ್ಚು ಹಸಿರಾಗಿರುತ್ತವೆ, ಹೂ ಬಿಡುವ ಕಾಯಿ ಕಚ್ಚುವ ಪ್ರಮಾಣ ಹೆಚ್ಚಾಗುತ್ತದೆ. ಇದು ಒಟ್ಟು ಫಲಿತಾಂಶದ ಮೇಲೆ ಅತ್ಯುತ್ತಮ ಪರಿಣಾಮ ಬೀರುತ್ತದೆ. ಸಂಪೂರ್ಣ ಸಾವಯವದಲ್ಲಿ ತರಕಾರಿ ತೋಟ ಮಾಡಿದ್ರೆ ಅದು ಹೇಗಿರುತ್ತದೆ ಎಂಬುದನ್ನ ಇಲ್ಲಿ ಕಾಣಬಹುದು. ಇಲ್ಲಿ ಸಸ್ಯಗಳ ಎಲೆಗಳು ಗಾಢ ಹಸಿರಿನಿಂದ ಕೂಡಿವೆ, ಕಾಯಿಗಳು ಚೆನ್ನಾಗಿ ಕಚ್ಚಿ ಬೆಳವಣಿಗೆಯು ಸಮೃದ್ಧವಾಗಿದೆ. ಇದು ಅಧಿಕ ಪ್ರಮಾಣದ ಇಳುವರಿಯನ್ನ ತಂದುಕೊಡುತ್ತಿದೆ. ಎಲ್ಲಿ ಕೂಡ ನೀವು ನೋಡಿ ನಡೆದಾಡುವ ದಾರಿ ಒಂದು ಬಿಟ್ಟೆ ಇದು ಕಂಪ್ಲೀಟ್ ಹಸಿರುಮಯ ಮಾಡಿದ್ದೇವೆ. ಆ ಬಾರ್ಡರ್ ಅಲ್ಲಿ ಕೂಡ ಸುಮಾರು 1 ಕೆಜಿಯಷ್ಟು ಹರಿವೆ ಬೀಜಗಳನ್ನು ತಂದು ಹರಿವೆ ಸೊಪ್ಪನ್ನು ಹಾಕಿ ಇದು ರೈತ ಏನೆಲ್ಲ ಮಾಡಬಹುದು ಒಂದು ಜಾಗದಲ್ಲಿ ಅಂತ ಹೇಳುವ ಒಂದು ಉದ್ದೇಶದಿಂದ ನಾವು ಇದನ್ನು ತೋರಿಸಿಕೊಟ್ಟಿದ್ದೇವೆ. ಸಾಮಾನ್ಯವಾಗಿ ರೈತ ಏನ್ ಮಾಡ್ತಾನೆ, ಯಾವ್ದಾದ್ರು ಒಂದು ಬೆಳೆಸಿಬಿಡ್ತಾನೆ, ಆರಾಮಾಗಿ ಕೂತು ಬಿಡ್ತಾನೆ. ಹಾಗೆ ಆಗಬಾರದು.
ಒಂದು ಎಕರೆ ಜಾಗದಲ್ಲಿ ನಾವು ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳುವಂತದ್ದು ನಾವು ತೋರಿಸಿಕೊಟ್ಟಿದ್ದೇವೆ. ಕೃಷಿ ಸಿರಿಯಲ್ಲಿ ಒಂದು ವಿಭಾಗದಲ್ಲಿ ರಾಸಾಯನಿಕ ಪದ್ಧತಿಯಲ್ಲಿಯೂ ತರಕಾರಿಗಳನ್ನು ಬೆಳೆಸಲಾಗುತ್ತಿದೆ. ಇಲ್ಲಿಗೆ ಬಂದಂತಹ ರೈತರು ರಾಸಾಯನಿಕ ಮತ್ತು ಸಾವಯವ ಪದ್ಧತಿಗಳ ವ್ಯತ್ಯಾಸವನ್ನು ಅರಿಯಲಿ ಎಂಬ ಕಾರಣದಿಂದ ಹೀಗೆ ಮಾಡಲಾಗಿದೆ. ಇಲ್ಲಿರುವ ಅಂಶಗಳು ಸಾವಯವ ಕೃಷಿ ಪದ್ಧತಿ ಬಗ್ಗೆ ಆತ್ಮವಿಶ್ವಾಸ ಮೂಡಿಸುತ್ತದೆ. ಇವುಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡುತ್ತೇವೆ ಒಂದು ಬ್ರೇಕ್ನ ನಂತರ. ಕೃಷಿ ಸಿರಿ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಸಾವಯವ ಕೃಷಿಯ ಅಗತ್ಯತೆಯನ್ನು ಮತ್ತೆ ಮತ್ತೆ ಹೇಳುತ್ತಲೇ ಇರಬೇಕಾಗ್ತದೆ. ಇದು ತಂತಾನೆ ರಾಸಾಯನಿಕ ಪದ್ಧತಿಯಲ್ಲಿರುವ ಅನಾನುಕೂಲಗಳನ್ನು ಬೆಳೆಗಾರರು ಅರಿಯುವಂತೆ ಮಾಡುತ್ತದೆ. ಎರಡೂ ಮಾದರಿಯ ಬೆಳೆಗಳು ಅಕ್ಕಪಕ್ಕದಲ್ಲೇ ಇದ್ದಾಗ ಅವುಗಳ ನಡುವಿನ ವ್ಯತ್ಯಾಸಗಳಿಗೆ ಕಾರಣವಾದ ಅಂಶಗಳ ಬಗ್ಗೆ ಅಧಿಕ ಮಾಹಿತಿ ಲಭ್ಯವಾಗುತ್ತದೆ. ಕೃಷಿ ಸಿರಿಯಲ್ಲಿ ರಾಸಾಯನಿಕ ಕೃಷಿಯಿಂದ ಬೆಳೆದ ತರಕಾರಿ ಬೆಳೆಗಳು ಮತ್ತು ಸಾವಯವದಿಂದ ಬೆಳೆದ ತರಕಾರಿ ಬೆಳೆಗಳ ನಡುವಿನ ವ್ಯತ್ಯಾಸ ಸ್ಪಷ್ಟವಾಗಿ ಕಾಣುತ್ತದೆ. ಸಾವಯವ ಕೃಷಿ ತಾಕಿನ ತರಕಾರಿ ಬೆಳೆಗಳು ರೋಗರಹಿತವಾಗಿ ಕೀಟರಹಿತವಾಗಿ ನಳನಳಿಸುತ್ತಿವೆ. ಕಾಯಿಗಳು ಸಮೃದ್ಧವಾಗಿ ಬೆಳವಣಿಗೆಯಾಗಿವೆ. ಶೇಡ್ ನೆಟ್ನ ಅಡಿಯಲ್ಲಿ ಕೂಡ ಹೇಗೆ ತರಕಾರಿಗಳನ್ನು ಬೆಳೆಯುವುದಂತ ಉದ್ದೇಶದಿಂದ ರಾಸಾಯನಿಕ ಹಾಕಿ ಅದನ್ನು ಮಾಡ್ತಿದೆ. ಇದು ನಮ್ದು ರಾಸಾಯನಿಕ ರಹಿತವಾದ. ಒಟ್ಟು ಎಷ್ಟು ವಿಸ್ತೀರ್ಣ ಇದೆ ಇದು? ಇದು ಇಡೀ ಈ ಕೃಷಿ ಸಿರಿ ಗ್ರೌಂಡ್ ಏನಿದೆ ಇದು 6 ಎಕರೆ ವಿಸ್ತೀರ್ಣದಲ್ಲಿದೆ. ಇದರಲ್ಲಿ 2 ಎಕರೆಯಲ್ಲಿ ನಾವು ತರಕಾರಿ ಬೆಳೀತಾ ಇದ್ದೇವೆ. ರಾಸಾಯನಿಕ ಪದ್ಧತಿಯಲ್ಲಿ ಬೆಳೀತಾ ಇರುವ ತಾಕಿನಲ್ಲಿ ರೋಗಬಾಧೆ ಮತ್ತು ಕೀಟಬಾಧೆ ಇರುವುದು ಕಾಣುತ್ತದೆ. ಆದರೆ ಇವುಗಳನ್ನು ವೃದ್ಧಿಯಾಗಲು ಅವಕಾಶ ನೀಡಿಲ್ಲ, ನಿಯಂತ್ರಣ ಮಾಡಲಾಗಿದೆ. ಸಾವಯವ ತಾಕಿಗೆ ಹೋಲಿಸಿದ್ರೆ ಇಲ್ಲಿನ ತರಕಾರಿಗಳ ಗಾತ್ರ ಮತ್ತು ತೂಕ ಎರಡೂ ಕಡಿಮೆ. ರಾಸಾಯನಿಕ ಪದ್ಧತಿ ಮತ್ತು ಸಾವಯವ ಪದ್ಧತಿಯಲ್ಲಿ ಬೆಳೆದಾಗ ನೀರಿನ ಪೂರೈಕೆ ಪ್ರಮಾಣದಲ್ಲಿ ವ್ಯತ್ಯಾಸವಾಗುತ್ತದೆ. ರಾಸಾಯನಿಕ ಪದ್ಧತಿಯಲ್ಲಿ ಬೆಳೆಗಳಿಗೆ ಅಧಿಕ ಪ್ರಮಾಣದ ನೀರನ್ನು ಪೂರೈಕೆ ಮಾಡಬೇಕಾಗುತ್ತದೆ. ಜೊತೆಗೆ ನೀರು ಪೂರೈಸುವ ದಿನಗಳ ನಡುವಿನ ಅಂತರ ಕಡಿಮೆಯಾಗುತ್ತದೆ. ಆದರೆ ಸಾವಯವ ಪದ್ಧತಿಯಲ್ಲಿ ಬೆಳೆದಾಗ ಇದು ತದ್ವಿರುದ್ಧವಾಗುತ್ತದೆ. ಅಲ್ಲಿ ಬೇಕಾಗುವ ನೀರಿನ ಪ್ರಮಾಣ ಕಡಿಮೆ, ನೀರು ಪೂರೈಸುವ ದಿನಗಳ ನಡುವಿನ ಅಂತರ ಹೆಚ್ಚು. ಇದಕ್ಕೆ ಕಾರಣ ಮಣ್ಣಿನಲ್ಲಿ ದೀರ್ಘಕಾಲ ತೇವಾಂಶ ಉಳಿದುಕೊಳ್ಳೋದೇ ಆಗಿದೆ. ಪದ್ಧತಿಯಲ್ಲಿ ಬೆಳೀತಾ ಇರುವ ಬೆಳೆಗಳಿಗೆ ರೋಗಬಾಧೆ ಕೀಟಬಾಧೆ ತಗುಲಿದ್ರೆ ಅದರ ನಿಯಂತ್ರಣಕ್ಕೆ ಸಿಂಪಡಿಸಬೇಕಾದ ದ್ರವಗಳನ್ನು ಮಾರುಕಟ್ಟೆಯಿಂದ ತರಬೇಕು. ಅವುಗಳ ದರವೂ ದುಬಾರಿ. ಆದರೆ ಸಾವಯವ ದ್ರವಗಳನ್ನು ತೋಟದಲ್ಲಿಯೇ ತಯಾರಿಸಿಕೊಳ್ಳಬಹುದು. ಇವುಗಳಿಂದ ಪರಿಸರಕ್ಕೆ ಯಾವುದೇ ತರದ ಹಾನಿಯೂ ಉಂಟಾಗುವುದಿಲ್ಲ. ತರಕಾರಿ ಮಾಡುವಾಗ ಹಲವಾರು ತರದ ರೋಗಗಳು ಇದಕ್ಕೆ ಬಹಳ ಹತ್ತಿರದಿಂದ ಬರ್ತವೆ. ಯಾಕೆಂತೇಳಿದ್ರೆ ರಾಸಾಯನಿಕ ರಹಿತವಾದಾಗ ಅದರ ಎಲೆಗಳಿಂದ ಹಿಡಿದು ಅದರಲ್ಲಿ ಹೂಗಳಲ್ಲಿ ಕೂಡ ಒಂಥರದ ಒಂದು ರಸದಲ್ಲಿ ಸಿಹಿ ಇರ್ತದೆ. ಇದಕ್ಕೆ ಜಾಸ್ತಿಯಾದಂತಹ ಒಂದು ಕೀಟಗಳು ಜಾಸ್ತಿ ರಸ ಹೀರುವ ಕೀಟಗಳು ಜಾಸ್ತಿ ಇರ್ತದೆ. ಹೀಗಾಗಿ ನಾವು ತರಕಾರಿ ಮಾಡುವ ಪ್ರಾರಂಭದಿಂದಲೇ ಇದನ್ನು ನಾವು ಗಮನಕ್ಕೆ ತರಬೇಕಾಗ್ತದೆ. ಹೇಗೆ ಮಾಡ್ತೇವೆ ಅಂತ ಕೇಳಿದ್ರೆ, ಬೀಜವನ್ನೇ ನಾವು ಒಂದು ಶೇಡ್ ನೆಟ್ನ ಒಳಗಡೆ ಹಾಕಿ ನುಸಿಯನ್ನು ಒಳಗೆ ಬರದಾಗೆ ನುಸಿಯ ಬಳೆಯನ್ನು ಅದಕ್ಕೆ ಹಾಕಿ ಗಿಡವನ್ನು ತಯಾರು ಮಾಡ್ತೇವೆ. ಆವಾಗ ನುಸಿರಹಿತವಾಗಿ ಗಿಡ ಚೆನ್ನಾಗಿ ಬರ್ತದೆ. ಇಲ್ಲಿ ನೆಲಕ್ಕೆ ನಟ್ಟ ಮೇಲೆ ಜೀವಾಮೃತವನ್ನು ತಂದು ನಾವು ಅದನ್ನು ನಾವು ಅದಕ್ಕೆ ಸ್ಪ್ರೇ ಮಾಡ್ತೇವೆ. ಕೃಷಿ ಸಿರಿಯ ತಾಕಿನಲ್ಲಿ ಜೀವಾಮೃತದ ಪ್ರಯೋಜನವನ್ನು ಗರಿಷ್ಠ ಪ್ರಮಾಣದಲ್ಲಿ ಪಡೆಯಲಾಗ್ತಾ ಇದೆ. ಇದನ್ನ ಬೆಳೆ ವರ್ಧಕವಾಗಿ ಬಳಸುವಂತೆ ಕೀಟ ನಿಯಂತ್ರಕವೂ ಆಗಿ ಬಳಸಲಾಗ್ತಾ ಇದೆ. ಇದು ಅತ್ಯುತ್ತಮ ಫಲಿತಾಂಶ ನೀಡುತ್ತಿದೆ. ಸಂದರ್ಭಕ್ಕೆ ಅನುಸಾರ ಇದನ್ನ ಇತರ ಕಷಾಯದೊಂದಿಗೆ ಮಿಶ್ರಣ ಮಾಡಿಯೂ ಬಳಸಲಾಗ್ತಾ ಇದೆ. ಕೆಲವು ಸಲ ಅದಕ್ಕೂ ನಾಟದಿದ್ದಾಗ ನಾವು ಹಳ್ಳಿಯಲ್ಲಿ ಒಂದು 5-6 ತರದ ಎಲೆಗಳು ಸಿಗ್ತವೆ. ಉದಾಹರಣೆಗೆ ಕತ್ಕರಣಿ ಅಂತ ಬರ್ತದೆ, ಕೈಬೇವಿನ ಗಿಡ ಬರ್ತದೆ, ಕಾಸರಕಾಯಿಯ ಗಿಡ ಬರ್ತದೆ. ಇದರ ಎಲೆಗಳನ್ನು ನಾವು
ಒಂದು ಕಷಾಯ ಟೈಪ್ ಮಾಡಿಬಿಟ್ಟು ಈ ಜೀವಾಮೃತಕ್ಕೆ ಮಿಕ್ಸ್ ಮಾಡಿಬಿಟ್ಟು ನಾವು ಇದಕ್ಕೆ ಸ್ಪ್ರೇ ಮಾಡ್ತೇವೆ. ಹಾಗಾಗಿ ನಮಗೆ ಅಂತದ್ದು ಏನು ಪ್ರಾಬ್ಲಮ್ ಬರಲಿಲ್ಲ. ಮೊದಲು ನಮಗೆ ಆಕ್ಚುಲ್ ಈ ಬದನೆಯಲ್ಲಿ ಒಂಥರದ ಕೀಟ ಬಂತು, ಏನು ಮಾಡಿದ್ರು ಬರಲಿಲ್ಲ. ಆವಾಗ ನಾವೇನು ಜೀವಾಮೃತವನ್ನು ನೇರ ಡ್ರೈವ್ ಮಾಡಿದ್ದೆ, ಬಾಕಿ ಕೊಡುವಾಗ ಜೀವಾಮೃತವನ್ನು ನೀರಿಗೆ ಮಿಕ್ಸ್ ಮಾಡಿ ಕೊಡ್ತಾ ಇದ್ದೆ. ಮಾದರಿ ಸಾವಯವ ತೋಟ ಮಾಡಲು ಒಂದು ತಂಡವೇ ಅವಿರತವಾಗಿ ಶ್ರಮಿಸ್ತಾ ಇದೆ. ಆಳ್ವ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ಮೋಹನ್ ಆಳ್ವ ಖುದ್ದು ಆಸಕ್ತಿ ವಹಿಸಿದ್ದಾರೆ. ಪ್ರಗತಿಪರ ಕೃಷಿಕರು ಮತ್ತು ಕೃಷಿ ಸಿರಿ ಸಮಿತಿ ಸದಸ್ಯರುಗಳಾದ ರಾಜವರ್ಮ ಬೈಲಂಗಡಿ, ಸುಭಾಷ್ ಚಂದ್ರ ಚೌಟ, ತ್ರಿನೇಂದ್ರ ಹೆಗ್ಡೆ, ಕೃಷಿ ವಿಜ್ಞಾನಿಗಳಾದ ಸುಜಾತ ಶಿವಕುಮಾರ ಮಾಘದ ಅವರು ನಿರಂತರ ಭೇಟಿ ನೀಡಿ ಸಲಹೆ ನೀಡಿದ್ದಾರೆ. ಇದು ಕಳೆದ ಎರಡೂವರೆ ತಿಂಗಳಿಂದ ನಾವು ಇದರಲ್ಲಿ ಅವಿರತ ಶ್ರಮ ಮಾಡಿ ನಮ್ಮ ಕೃಷಿ ವಿಚಾರ ವಿನಿಮಯ ಕೇಂದ್ರದ ಸದಸ್ಯರೊಟ್ಟಿಗೆ ಸೇರಿಕೊಂಡು ನಾನು ಈ ಕೆಲಸವನ್ನು ಮಾಡುತ್ತಿದ್ದೇನೆ. ಜತೆಗೆ ನಾವು ಈಗ ಕನಿಷ್ಠ ಒಂದು 4 ಸಲ ಇದರ ತರಕಾರಿಯನ್ನು 4-6 ಕ್ವಿಂಟಾಲ್ನಷ್ಟು ತರಕಾರಿಯನ್ನು ನಾವು ತೆಗೆದಾಗಿದೆ. ಆಳ್ವಾಸ್ ಕಾಲೇಜಿನ ಹಾಸ್ಟೆಲ್ಗೆ ಇದನ್ನು ಕಳಿಸಿಕೊಟ್ಟಿದ್ದೇವೆ. ಈಗ ಕಳೆದ 2 ದಿವಸದಿಂದ ಇದನ್ನು ಕೊಯ್ಯುವುದನ್ನು ಬಿಟ್ಟಿದ್ದೇವೆ. ಇನ್ನೊಂದು ವಾರ ಉಳಿದಿದೆ. ಅದಕ್ಕಾಗಿ ರೈತರು ಬಂದಾಗ ಇದನ್ನೆಲ್ಲ ನೋಡಬೇಕು ಅಂತ ಹೇಳೋ ದೃಷ್ಟಿಯಿಂದ ನಾವು ಅದನ್ನು ಬಿಟ್ಟಿದ್ದೇವೆ. ತರಕಾರಿ ಬೆಳೆಗಳನ್ನು ಬೆಳೆಯುವವರಲ್ಲಿ ಸಣ್ಣ ಮತ್ತು ಮಧ್ಯಮ ಪ್ರಮಾಣದ ರೈತರೇ ಅಧಿಕ. ಇವರಿಗೆ ನಿರಂತರ ಆದಾಯ ಬರುವಂತೆ ಮಾಡುವುದು ಅವಶ್ಯಕ. ಇದರ ಜೊತೆಗೆ ಈ ಎಲ್ಲ ಕೃಷಿಕರ ಆರೋಗ್ಯ, ಪರಿಸರದ ಆರೋಗ್ಯ ಕಾಪಾಡುವ ಕ್ರಮಗಳನ್ನು ತಿಳಿಸಬೇಕಿದೆ. ಈ ನಿಟ್ಟಿನಲ್ಲಿ ಕೃಷಿ ಸಿರಿಯ ಈ ತೋಟ ಮಾದರಿಯಾಗಿದೆ. 1 ಎಕರೆ ಜಾಗದಲ್ಲಿ ಯಾವ್ದಾದ್ರು ಒಂದು ಕ್ರಾಪ್ ಮಾಡಿಬಿಟ್ಟು ಆರಾಮಾಗಿ ಬಿಡ್ತಾರೆ. ಹಾಗಲ್ಲ, ಈಗಿನ ಪರಿಸ್ಥಿತಿಯಲ್ಲಿ ಒಬ್ಬ ರೈತ ಗೌರವದಿಂದ ಬದುಕಬೇಕು ಅಂತ ಹೇಳಿದ್ರೆ ತಿಂಗಳಿಗೆ 15,000 ರೂಪಾಯಿ ಉತ್ಪತ್ತಿ ಬೇಕು. ಅದಕ್ಕಾಗಿ 1 ಎಕರೆ ಪ್ರದೇಶದಲ್ಲಿ ಎಷ್ಟು ತರದ ತರಕಾರಿಗಳನ್ನು ಅಥವಾ ಯಾವ ತರದ ಬೆಳೆಗಳನ್ನು ನಾವು ಬೆಳೆಸಬಹುದು ಅಂತ ಹೇಳುವ ಒಂದು ಉದ್ದೇಶದಿಂದ ಇಲ್ಲಿ ಒಂದು ಪ್ರಾತ್ಯಕ್ಷಿಕೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈಗ ರಾಸಾಯನಿಕ ಮಾಡಿದ್ರೆ ಈಗ ನೋಡಿ, ಪಕ್ಕದಲ್ಲೇ ಈಗ ರಾಸಾಯನಿಕದ್ದು ಉಂಟು, ಅದು ಇದರ 4 ಪಟ್ಟು ಜಾಸ್ತಿ ಖರ್ಚು ಬರ್ತದೆ. ಉತ್ಪತ್ತಿ ಅಷ್ಟೇ ಬರಬಹುದು, ಆದರೆ ಮನುಷ್ಯ ಬದುಕಬೇಕು ಅಂತ ಹೇಳಿದ್ರೆ ಈ ರಾಸಾಯನಿಕ ತರಕಾರಿ ತಿನ್ನಬಾರದು ಅಂತ ಹೇಳುವ ನಾವು ಉದ್ದೇಶದಿಂದ ಇದನ್ನು ನಾವು ಇಲ್ಲಿ ರಾಸಾಯನಿಕ ರಹಿತವಾದಂತಹ ತರಕಾರಿ ಬೆಳೆದು ತೋರಿಸಿದ್ದೇವೆ. ರಾಸಾಯನಿಕ ರೈತ ಆದರೂ ಕೂಡ ಹೀಗೆ ಇಷ್ಟು ಅವರಿಗೆ ನಾವು ಕಾಂಪಿಟಿಷನ್ ಅಲ್ಲಿದ್ದೇವೆ. ನಮ್ಮ ತರಕಾರಿ ಮತ್ತು ಅವರ ತರಕಾರಿಯನ್ನು ನೋಡಿ ಹೇಗಿದೆ ಅಂತೇಳಿ, ನಮ್ಮ ತರಕಾರಿ ಎಲೆಗಳು ಎಷ್ಟು ಕಂಗೊಳಿಸ್ತಾ ಉಂಟು, ರಾಸಾಯನಿಕ ಹಾಕಿದ್ರಲ್ಲಿ ಹೇಗೆ ಉಂಟು ಅಂತ ಹೇಳುವಂಥದ್ದು ನೀವೇ ಈಗ ನೋಡಬಹುದು ಅದನ್ನು ಹೇಗಿರ್ತದೆ ಅಂತೇಳಿ. ಇದು ನೋಡಿ ಹಸರು ಹಸರಾಗಿ ಎಷ್ಟು ಆರೋಗ್ಯಯುಕ್ತವಾಗಿ ಈ ಕಾಯಿಗಳು ಕಾಣ್ತದೆ ಅಂತ ಹೇಳುವಂಥದ್ದು ನೀವು ನೋಡಿ. ಹಾಗಾಗಿ ನಾವು ರಾಸಾಯನಿಕ ರಹಿತವಾದಂತಹ ಆರೋಗ್ಯಕ್ಕೆ ಗುಣ ಆಗುವಂತಹ ಇದನ್ನು ಬೆಳೆಸಿದ್ದೇವೆ. ಕೃಷಿಕರು ಭೇಟಿ ನೀಡಿ ವಿವಿಧ ಕೃಷಿ ಪದ್ಧತಿ ಬೆಳೆ ಸಂಯೋಜನೆ ಮಾಡಲು ಕೃಷಿ ಸಿರಿಯ ಈ ತೋಟ ಸೂಕ್ತವಾಗಿದೆ. ಇಲ್ಲಿ ಅಳವಡಿಸಿರುವ ಅಂಶಗಳ ಬಗ್ಗೆ ಮಾಹಿತಿ ನೀಡಲು ಸಮಿತಿ ಸದಸ್ಯರು ಉತ್ಸುಕರಾಗಿದ್ದಾರೆ. ನುಡಿ ಸಿರಿ ಸಂದರ್ಭದಲ್ಲಿ ಆಸಕ್ತರು ಅಪಾರ ಸಂಖ್ಯೆಯಲ್ಲಿ ಇಲ್ಲಿಗೆ ಭೇಟಿ ನೀಡಿ ಕೃಷಿ ಸಿರಿಯ ಪ್ರಯೋಜನ ಪಡೆದಿದ್ದಾರೆ. ಇದಾಗಿತ್ತು ಸಾವಯವ ತೋಟ. ಸುದ್ದಿ ಟಿವಿ, ನಾವು ಸುಳ್ಳು ಹೇಳಲ್ಲ.